Good morning, students. So in the previous class, we were discussing the lesson number 6, that is force, work, and energy. And already we have discussed some of the contents like force. What is force? The pull or push acting on object is called as force. And there are some effects of force, and those are the force can move an object. Force can stop a moving object. Force can change the direction of the object. Next, force can be applied to change the shape of the object also. So these are the four effects of force. Next, we have discussed about the types of forces. Those are the frictional force, gravitational force, and muscular force. Is it? So in today's class, we are going to discuss about the work. As you know, we have discussed about the force, everything. Definition of force, effects of force, types of force, and the examples for the types of force as well. Now it's time to discuss about the work. So even the work again, in tomorrow's class we will discuss about the energy. Okay, so see here. So yes, when force acts on a body to move it to a certain distance, work is said to be done. Andre yavaga ondu body mele yavudra mele ondu object mele namu ondu en martivi force haktivalla avaga enagutte adu kelsa aguthe avada yavaga adu ondu certain distance olaga travel madutha object yakandre adu mele namu en haktivi force haktivi so adu enagutte adu ond kelsa mugiyutta adike enagutivi work and work is said to be done avaga enagutivi adu ond object to one place inda innond place ge adu mele na force hakadanna en madtivi andre ರೀಪ್ಲೇಸ್ ಮಾಡ್ತೀವಿ ಅಂದ್ರೆ ಅವಾಗ ಏನಂತೀವಿ ದ ವರ್ಕ್ ಇಸ್ ಡನ್ ಅಂದ್ರೆ ಕೆಲಸ ಆಯ್ತು ಅಂತ ಅಂತೀವಿ ಸೊ ವರ್ಕ್ ಇಸ್ ಡನ್ ವೆನ್ ಯು ಲಿಫ್ಟ್ ಅ ಬ್ಯಾಗ್ ಪುಷ್ ಅ ಚೇರ್ ಕಿಕ್ ಅ ಫುಟ್ಬಾಲ್ ಎನಿಥಿಂಗ್ ಫಾರ್ ದ ಎಕ್ಸಾಂಪಲ್ ಎಕ್ಸಾಂಪಲ್ ಫಾರ್ ದ ವರ್ಕ್ ಇಸ್ ಎನಿಥಿಂಗ್ ಇಫ್ ಸೇ ಇಫ್ ಯು ಆರ್ ಟೇಕಿಂಗ್ ದಿಸ್ ಡಸ್ಟ್ ಇಟ್ ಇಸ್ ಹಿಯರ್ ರೈಟ್ ಹಿಯರ್ ಸೊ ಇಫ್ ಯು ವಾಂಟ್ ಟು ಪ್ಲೇಸ್ ಇಟ್ ಹಿಯರ್ ಇಲ್ಲಿಂದ ಇಲ್ಲಿ ಇದನ್ನ ಇಡ್ಬೇಕಂತಂದ್ರೆ ಇದ್ರ ಮೇಲೆ ನೀನೇನು ಹಾಕಿದ್ರಿ ಬಣ್ಣಿದ್ದು ಫೋರ್ಸ್ ಹಾಕಿದ್ರಿ ಹೌದಾ ಯಾವ ಫೋರ್ಸ್ ಹಾಕಿದ್ರಿ ಮಸ್ಕ್ಯುಲರ್ ಫೋರ್ಸ್ ಹಾಕಿದ್ರಿ ಹೌದಾ ಯಾಕಂದ್ರೆ ಕೈಯಿಂದ ಏನು ಈ ಕಡೆ ಇದ್ದಿದ್ದು ಈ ಕಡೆ ಇಟ್ರಿ ಸೊ ಯು ಅಪ್ಲೈಡ್ ದ ಮಸ್ಕ್ಯುಲರ್ ಫೋರ್ಸ್ ಆನ್ ದಿಸ್ ಆಬ್ಜೆಕ್ಟ್ ಇದು ಇಲ್ಲಿಂದ ಹಿಂಗೆ ಹೋಯ್ತು ಇದೇನಾದಂಗಾಯ್ತು ಒಂದು ವರ್ಕ್ ಆಯ್ತು ಯಾಕಂದ್ರೆ ಇದ್ರ ಮೇಲೆ ಫೋರ್ಸ್ ಹಾಕಿದ್ರಿ ಸೊ ಇದು ಇಲ್ಲಿ ಇದ್ದಿದ್ದು ಇಲ್ಲಿ ಬರಬೇಕಾಗಿತ್ತು ಬಂತ ಅಂದ್ರೆ ದ ವರ್ಕ್ ಇಸ್ ಡನ್ ಓಕೆ ಸೊ ಎನಿಥಿಂಗ್ ಪುಷ್ ಅ ಚೇರ್ ಅಂದ್ರೆ ಇಲ್ಲಿ ಚೇರ್ ಇದ್ದು ಅದು ಪುಷ್ ಮಾಡಿದ್ರೆ ಅದು ಹೋಗಿ ಬೆಳೆಯುತ್ತಾ ದ ವರ್ಕ್ ಇಸ್ ಡನ್ ದ ಎಕ್ಸಾಂಪಲ್ಸ್ ಕ್ಯಾನ್ ಬಿ ಎನಿಥಿಂಗ್ ಓಕೆ ನೆಕ್ಸ್ಟ್ ನಾಟ್ ಮೂವ್ ಇವನ್ ಆನ್ ಅಪ್ಲೈಂಗ್ ಫೋರ್ಸ್ ನೋ ವರ್ಕ್ ಇಸ್ ಸೇಫ್ ಟು ಬಿ ಡನ್ ಫಾರ್ ಎಕ್ಸಾಂಪಲ್ ವೆನ್ ಫೋರ್ಸ್ ಇಸ್ ಅಪ್ಲೈಡ್ ಟು ಪುಷ್ ಅ ವಾಲ್ ನೋ ವರ್ಕ್ ಇಸ್ ಡನ್ ಸೇಫ್ ಟು ಬಿ ಇವನ್ ಬರೀ ಕೆಲಸ ಆಗಿದ್ದಲ್ಲ ಯಾವ ಕೆಲಸ ಆಗಂಗಿಲ್ಲಲ್ಲ ದ ವರ್ಕ್ ಇಸ್ ನಾಟ್ ಡನ್ ಈಸ್ ಆಲ್ಸೋ ವರ್ಕ್ ಫಾರ್ ಎಕ್ಸಾಂಪಲ್ ನಾ ಈ ಬೋರ್ಡ್ ಎಲ್ಲ ಪುಷ್ ಮಾಡ್ತೀನಿ ಎಸ್ ಐ ಆಮ್ ಅಪ್ಲೈಯಿಂಗ್ ಸಮ್ ಫೋರ್ಸ್ ಆನ್ ಇಟ್ ಬಟ್ ಇಟ್ಸ್ ನಾಟ್ ಮೂವಿಂಗ್ ಇದೇನಾಗೋದು ಮೂವ್ ಆಗೋದ ಫೋರ್ಸ್ ಹಾಕತ್ತೀನಿ ಇದ್ರ ಮೇಲೆ ಬಟ್ ಇದೇನಾಗೋದು ಮೂವ್ ಆಗೋದು ಅಂದರೆ ದ ವರ್ಕ್ ಇಸ್ ನಾಟ್ ಡನ್ ಬಟ್ ಸ್ಟಿಲ್ ಇಟ್ ಇಸ್ ಕಾಲ್ಡ್ ಆಸ್ ವರ್ಕ್ ನಾವು ಏನು ಮಾಡ್ತೀವಿ ಫೋರ್ಸ್ ಹಾಕ್ತೀವಿ ಅದು ಮೂವ್ ಆಗಲಿ ಆಗದೇ ಇರಲಿ ದ ವರ್ಕ್ ಇಸ್ ಡನ್ ಇಟ್ ಮೀನ್ಸ್ ಇಟ್ ಇಸ್ ಕಾಲ್ಡ್ ಆಸ್ ವರ್ಕ್ ಡಸ್ಟರ್ ಲೈಟ್ ವೆಯ್ಟ್ ಇತ್ತು So it move on to the work is done. But this wall and this particular, what is this? Board is very heavy, so it doesn't move, but still the work is done. Okay, that's our concept about the work. Okay, they have given some of the points here. Just write it down.
doesn't move. Even on a plane, force no weapons. No work is said to be done. Said to be done. Okay? So this is just some basic statements about work. So just write it down. They have asked one simple question here. Fill in the missing words to complete the paragraph. They have given a paragraph and they have given two dashes. Let's see what is the answer. Before going to there, just write it. When force acts on a body to move it to a certain distance, work is said to be done. When an object doesn't move even on applying force, no work is said to be done. Okay, next. So here, next, so fill in the missing words. Distance dash is said to be done. So we have just discussed about this. I hope you know the answer. Work is done. Work is done when you So let's see what is the answer. When dash acts on a body, ಏನು ಒಂದು ಬಾಡಿ ಮೇಲೆ ಏನ್ ಮಾಡಿ ಏನ್ ಅಪ್ಲೈ ಮಾಡ್ತೀರಿ ನೀವು? ಪರ್ಟಿಕ್ಯುಲರ್ ಆಬ್ಜೆಕ್ಟ್ ಮೇಲೆ ಫೋರ್ಸ್ ಹಾಕಿದ ಮೇಲೆ ಏನ್ ಮುಗಿಯುತ್ತೆ, ಏನಾಗುತ್ತಲ್ಲ? ವರ್ಕ್ ಇಸ್ ಡನ್. ಇಸ್ ಇಟ್ ವರ್ಕ್ ಇಸ್ ಸೇಡ್.
work, sorry, force, and in the second dash there should be work. Okay. So yes, write it down. Next we will discuss about the machine. Just write it. When force acts on a body to move it to a certain distance, work is said to be done. Work is done when you lift a bag or push a chair. Okay, next, see here. Write down the headline, that is a machine. So basically machine is the tool which makes our work easy. See, I have some points here, just write it down, later I will discuss. Machine is a tool, it is a definition. Machine is a tool which makes our easy. And next, the important point is that is machines reduces. Machine reduces the effort. The effort required to do work. Simple machines. Second one is complex machines. Okay. So see here. This is about the machine. What is machine? Basic. The basic definition of the machine is it is a tool. ಇದೇನು ಮಷಿನ್ ಅನ್ನೋದು ಒಂದು ಟೂಲ್ ಇದು. ಓಕೆ, ಏನು ಮಾಡುತ್ತಿದ್ದು ನಮ್ಮ ವರ್ಕ್ ಈಸಿ ಮಾಡುತ್ತೆ.
ಡಿಫಿಕಲ್ಟ್. ಸೊ ಇಫ್ ವಿದೌಟ್ ಮಷಿನ್ ನಾವು ಅದು ವರ್ಕ್ ಮಾಡಬೇಕಂತಂದ್ರೆ ಮೇ ಬಿ ಅದು ನಮಗೆ ಏನಾಗ್ಬೋದು, ಡಿಫಿಕಲ್ಟ್ ಆಗ್ಬೋದು. ಬಟ್ ನಾವು ಅದನ್ನ ವರ್ಕ್ ಸೇಮ್ ವರ್ಕ್ ನಾವು ಮಷಿನ್ಸ್ ಯೂಸ್ ಮಾಡ್ಕೊಂಡಿವಿ ಅಂದ್ರೆ ಮಷಿನ್ಸ್ ಯೂಸ್ ಮಾಡ್ಕೊಂಡು ಮಾಡಿದ್ದೀವಿ ಅಂದ್ರೆ ವರ್ಕ್ ಏನಾಗುತ್ತೆ ಈಸಿ ಆಗುತ್ತೆ. ಐ ವಿಲ್ ಟೆಲ್ ಯು ಒನ್ ಎಕ್ಸಾಂಪಲ್. ಸೊ ಈಗ ನಾವು ಹಾಕೊಳ್ಳುವಂಥ ಬಟ್ಟೆ ನಾವು ಕೈಲೇ ಕ್ಲೀನ್ ಮಾಡಿದ್ದೀವಿ ಅಂದ್ರೆ ಕೈಲೇ ಒಗೆಯನ್ನು ಒಗಿದ್ದೀವಿ ಅಂದರೆ ಏನಾಗುತ್ತೆ ನಮಗೆ ಡಿಫಿಕಲ್ಟ್ ಆಗುತ್ತೆ. ಯಾಕಂದ್ರೆ ನಾವು ಅದಕ್ಕೆ ನಾವು ಮಸಲ್ ಫೋರ್ಸ್ ಹಾಕಬೇಕು, ಭಾಳ ಟೈಮು ತೊಗೊತ್ತೆ, ಮತ್ತು ಏನಾಗುತ್ತೆ ಭಾಳ ತ್ರಾಸ ಆಗುತ್ತೆ, ಡಿಫಿಕಲ್ಟ್ ಆಗುತ್ತೆ. ಅದನ್ನು ಬಟ್ಟೆ ನಾವು ಏನು ಮಾಡ್ತೀವಿ, ಒಂದು ಮಷೀನ್ ಒಳಗೆ ಹಾಕ್ತೀವಿ, ವಿಚ್ ಕಾಲ್ಡ್ ವಾಷಿಂಗ್ ಮಷೀನ್. ಇಟ್ ಮೇಕ್ಸ್ ಅವರ್ ವರ್ಕ್ ಈಸಿ. ವಾಷಿಂಗ್ ಮಷೀನ್ ಈಸ್ ನಥಿಂಗ್ ಬಟ್ ಇಟ್ ಈಸ್ ಅ ಮಷೀನ್. ಇಟ್ ಈಸ್ ದ ಮಷೀನ್ ವಿಚ್ ಮೇಕ್ಸ್ ಅವರ್ ವರ್ಕ್ ಈಸಿ. ಸೊ ಏನು ಮಾಡುತ್ತದೆ, ಪಟ್ಟಣವಂತ ತಾಸು ಎರಡು ತಾಸು ಒಳಗೆ ಎಲ್ಲ ಕ್ಲೀನ್ ಮಾಡಿಬಿಡುತ್ತೆ. ಏನಾಗ್ತದ ನಮ್ಮ ವರ್ಕ್ ಅದು ಈಸಿ ಮಾಡ್ತಲ್ಲ. ಸೊ ವಾಷಿಂಗ್ ಮಷೀನ್ ಈ ವಾಷಿಂಗ್ ಮಷೀನ್ ಈಸ್ ಆಲ್ಸೋ ಅ ಎಕ್ಸಾಂಪಲ್ ಫಾರ್ ದ ಮಷೀನ್. ಓಕೆ, ಸೊ ಬೇಸಿಕಲಿ ಮಷೀನ್ ಈಸ್ ಅ ಟೂಲ್ ವಿಚ್ ಮೇಕ್ಸ್ ಅವರ್ ವರ್ಕ್ ಈಸಿ. ಯಾವುದೋ ಒಂದು ಮಷೀನ್ ಆಗಲಿ, ಜಸ್ಟ್ ವಾಷಿಂಗ್ ಮಷೀನ್ ಅಂತ ಅಷ್ಟೇ ಅಲ್ಲ, ಯಾವುದೋ ಒಂದು ಮಷೀನ್ನ ನಮ್ಮ ವರ್ಕ್ ಈಸಿ ಮಾಡ್ತಂದ್ರೆ ಅದಕ್ಕೆ ಏನಿರ್ತೀವಿ ಮಷೀನ್ ಅಂತೀವಿ, ಯಾವುದೋ ಒಂದು ಟೂಲ್. ಓಕೆ, ಸೊ ದ ಎಕ್ಸಾಂಪಲ್ಸ್ ಫಾರ್ ದ ಐ ಮಷೀನ್ಸ್ ರೆಡ್ಯೂಸಸ್ ದ ಎಫರ್ಟ್ ರಿಕ್ವೈರ್ಡ್ ಟು ಡೂ ವರ್ಕ್. ಒಂದು ಪರ್ಟಿಕ್ಯುಲರ್ ವರ್ಕ್ ಮಾಡುವಾಗ ಅದಕ್ಕೆ ಬೇಕಾಗುವಂಥ ಎಫರ್ಟದ ಲೆವೆಲ್ ಏನು ಮಾಡುತ್ತೆ, ಕಮ್ಮಿ ಮಾಡುತ್ತೆ, ರೆಡ್ಯೂಸ್ ಮಾಡುತ್ತೆ. ಅಂದರೆ ಹೆಚ್ಚು ಎಫರ್ಟ್ ಹಾಕೋಬೇಕಾಗಿಲ್ಲ. ಎಷ್ಟೋ ತನಕೊಂತ ನಾವು ಬಟ್ಟೆ ಒಗಿತೀವಿ ಕೈಗೆ, ಅದ್ರ ಮೇಲೆ ಫೋರ್ಸ್ ಹಾಕ್ತೀವಿ. ಬಟ್ ನಾವು ಮಷೀನ್ ಒಳಗೆ ಹಾಕೋದಂತಂದ್ರೆ ಪಟ್ಟನ ಎಲ್ಲ ಬಟ್ಟೆ ತೊಗೊಂಡು ಅದ್ರಲ್ಲಿ ಹಾಕಿಬಿಡ್ತೀವಿ. ಎಷ್ಟೋ ತಾಯ್ತು ಟೈಮು ಕಮ್ಮಿ ಆಯ್ತು, ಟೈಮು ಕಮ್ಮಿ ಹಿಡಿಯಿತು, ಮತ್ತು ನಮ್ಗೆ ಏನಾದ್ರು ಎನರ್ಜಿನೂ ಸೇವ್ ಆಯ್ತು. ಹೌದಾ, ಸೊ ದಟ್ ಈಸ್ ದ ಮಷೀನ್. ನೆಕ್ಸ್ಟ್ ಎಕ್ಸಾಂಪಲ್ಸ್ ಫಾರ್ ದ ಮಷೀನ್ ಸಾರ್ ಬೈಸಿಕಲ್ ಆ್ಯಂಡ್ ಕುಡ್ಡೀಸ್. ಬೈಸಿಕಲ್ ನಾವು ಹೊಡಿತೀವಲ್ಲ, ಬೈಸಿಕಲ್ ಸೈಕಲ್, ದಟ್ ಈಸ್ ಆಲ್ಸೋ ಅ ಟೈಪ್ ಆಫ್ ಮಷೀನ್. ರೆಫ್ರಿಜರೇಟರ್, ವಾಷಿಂಗ್ ಮಷೀನ್, ಸ್ಕ್ರೂ ಡ್ರೈವರ್, ಕುಲ್ಲೀಸ್, ಈಸ್ ಆಲ್ ಆರ್ ದ ಎಕ್ಸಾಂಪಲ್ಸ್ ಆಫ್ ಮಷೀನ್ಸ್. ಓಕೆ, ಸೊ ಮೇಬಿ ದೇರ್ ಆರ್ ಟೈಪ್ಸ್ ಆಫ್ ಮಷೀನ್ಸ್. ದೇರ್ ಆರ್ ಟೂ ಟೈಪ್ಸ್ ಆಫ್ ಮಷೀನ್ಸ್. ಮಷೀನ್ಸ್ ಒಳಗು ಟೂ ಟೈಪ್ಸ್ ಬರ್ತಾವೆ. ದೋಸ್ ಆರ್ ನಥಿಂಗ್ ಬಟ್ ಸಿಂಪಲ್ ಮಷೀನ್ಸ್ ಆ್ಯಂಡ್ ಕಾಂಪ್ಲೆಕ್ಸ್ ಮಷೀನ್ಸ್. ಫಸ್ಟ್ ಒನ್ ಈಸ್ ದ ಸಿಂಪಲ್ ಮಷೀನ್ ಅಂತ ಬರುತ್ತೆ, ನೆಕ್ಸ್ಟ್ ಕಾಂಪ್ಲೆಕ್ಸ್ ಮಷೀನ್ಸ್. ಸೊ ವಿ ವಿಲ್ ಸ್ಟಡಿ ವಾಟ್ ಈಸ್ ಸಿಂಪಲ್ ಮಷೀನ್ಸ್, ವಾಟ್ ಆರ್ ಸಿಂಪಲ್ ಮಷೀನ್ಸ್ ಆ್ಯಂಡ್ ವಾಟ್ ಆರ್ ಕಾಂಪ್ಲೆಕ್ಸ್ ಮಷೀನ್ಸ್. ಸೊ ಬಿಫೋರ್ ದ್ಯಾಟ್ ಜಸ್ಟ್ ರೈಟ್. So machine is a tool which makes our work easy and machine reduces the effort required to do work. So examples for the machines are pulleys, bicycles and etc. And types of machines, there are two types of machines and those are the simple machines and complex machines. Okay. So this is it for today. Tomorrow we will discuss simple machines and complex machines in details. ಅಂದರೆ ದ ಎಕ್ಸಾಂಪಲ್ಸ್, ಸಿಂಪಲ್ ಮಷೀನ್ಸ್ ಅಂದರೆ ಏನು, ಎಕ್ಸಾಂಪಲ್ಸ್ ಯಾವು, ನೆಕ್ಸ್ಟ್ ಕಾಂಪ್ಲೆಕ್ಸ್ ಮಷೀನ್ಸ್ ಅಂದರೆ ಎಂಥ ಮಷೀನ್ಸ್ ಬರ್ತಾವೆ, ಆ್ಯಂಡ್ ಯು ವಿಲ್ ಸ್ಟಡಿ ದ ಎಕ್ಸಾಂಪಲ್ಸ್ ಆಲ್ಸೋ. ಓಕೆ, ಸೊ ನೆಕ್ಸ್ಟ್ ಯೂಸಸ್ ಆಫ್ ಮಷೀನ್ಸ್ ಯು ಎರಡು ಡಿಟೇಲ್ಸ್ ಒಳಗೆ ಸ್ಟಡಿ ಮಾಡಿ ಆದಮೇಲೆ ಯೂಸಸ್ ಆಫ್ ಮಷೀನ್ಸ್ ವಿ ವಿಲ್ ಸ್ಟಡಿ ಲೇಟರ್. ವಿ ವಿಲ್ ಸ್ಟಡಿ ದಟ್ ಅಬೌಟ್ ಎನರ್ಜಿ. ಓಕೆ, ಸೊ ಯೆಸ್, ದಿಸ್ ಇಸ್ ಇಟ್ ಫಾರ್ ಟುಡೇ. ವಿ ವಿಲ್ ಡಿಸ್ಕಸ್ ದ ರಿಮೈನಿಂಗ್ ಥಿಂಗ್ಸ್ ಇನ್ ಟುಮಾರೋಸ್ ಕ್ಲಾಸ್.